ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಅವರ ಹೇಳಿಕೆಗೆಲ್ಲ ನಾನು ಉತ್ತರ ಕೊಡೋದಕ್ಕಾಗುತ್ತ, ನಮ್ಮ ಕೆಲಸ ಮುಗಿದ ಮೇಲೆ ಮತ್ತೆ ಚರ್ಚೆ ಮಾಡಲ್ಲ ಅಂತ ಹೇಳಿದ್ದಾರೆ ಈಶ್ವರಪ್ಪ. ಈಶ್ವರಪ್ಪ ರಾಜೀನಾಮೆಗೆ ಕಾಂಗ್ರೆಸ್ ಪಟ್ಟು ಹಿಡಿದಿದೆ. ಯಾವುದಕ್ಕೂ ನಾನು ಬಗ್ಗೊಲ್ಲ ಜಗ್ಗೊಲ್ಲ ಅಂತ ಈಶ್ವರಪ್ಪ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರು ಜನರ ಮಧ್ಯೆ ಹೋಗ್ಲಿ, ವಿಧಾನಸಭೆ ನಡೆಯಲು ಬಿಡ್ಲಿ, ಈ ವಿಚಾರವನ್ನ ಜನರ ಮಧ್ಯೆ ತೆಗೆದುಕೊಂಡು ಹೋಗೋಣ. ಯಾರು ತಪ್ಪು ಮಾಡಿದಾರೋ ಅವರನ್ನ ಜನ ತಿದ್ದುತ್ತಾರೆ. ಜೀವನ ಪೂರ್ತಿ ಕಾಂಗ್ರೆಸ್ ವಿರೋಧ ಪಕ್ಷವೇ ಅಂತ ಲೇವಡಿ ಮಾಡಿದ್ದಾರೆ ಸಚಿವ ಈಶ್ವರಪ್ಪ. ಕಾಂಗ್ರೆಸ್ ನಾಯಕರ ಹೇಳಿಕೆಯನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅಂತ ಹೇಳಿದ್ದಾರೆ ಈಶ್ವರಪ್ಪ. ಅವರ ಹೇಳಿಕೆಗೆಲ್ಲ ನಾನು ಉತ್ತರ ಕೊಡೋದಕ್ಕಾಗುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನನ್ನ ಪಾಯಿಂಟ್ ಅದು ಯಾವುದೂ ಅಲ್ಲ, ನಾನು ಅದನ್ನ ಲೆಕ್ಕದಲ್ಲೇ ಇಟ್ಕೊಂಡಿಲ್ಲ ಅವ್ರನ್ನ, ಅದೇ ಹೇಳ್ತಾ ಇದ್ದೀನಲ್ಲ, ಇಷ್ಟೇ ಇಟ್ಕೊಳ್ಳಿ. ಈಗ ನಾನು ಏನು ಹೇಳಬೇಕು ದೇಶದೈತ ದೃಷ್ಟಿಯಿಂದ ಅದನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದೀನಿ. ರಾಷ್ಟ್ರಧ್ವಜ ಅಂದ ತಕ್ಷಣ ನನಗೆ ತಾಯಿ ಸಮಾನ. ಅದನ್ನು ಯಾರೇ ಅದ್ರ ಬಗ್ಗೆ ಟೀಕೆ ಮಾಡಿದ್ರು ಅಪಮಾನ ಮಾಡಿದ್ರು ಕೂಡ ಅವನು ರಾಷ್ಟ್ರದ್ರೋಹಿ ಆಗ್ತಾನೆ. ಹಾಗೆ ಇದನ್ನೆಲ್ಲ ನಾನು ಸ್ಪಷ್ಟ ಮಾಡಿದ್ದೀನಿ. ಈಗ ನಾನೊಂದು ಹೇಳೋದು, ಅದಕ್ಕೆ ಹರಿಪ್ರಸಾದ್ ಒಂದು ಹೇಳೋದು, ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೇಳೋದು, ನಾನೊಂದು ಹೇಳೋದು, ನಮ್ಮ ಸಿಟಿ ರವಿ ಒಂದು ಹೇಳೋದು, ಇಲ್ಲ ನಮ್ಮ ಉಳಿದ ಪ್ರಮುಖರೇ ಮುಖ್ಯಮಂತ್ರಿಗಳು ಒಂದು ಹೇಳೋದು, ಇದನ್ನೇ ಮಾಡ್ಕೊತ ಹೋಗೋಣ. ಏನು ನಮ್ಮ ಮುಗೀತು ಕೆಲಸ, ಇನ್ನು ಇದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಹಾಂ, ಮಾಡಲಿ ಬಿಡ್ರಿ ಪಾಪ ಅವ್ರಿಗೆ. ನಾನು ಹೇಳಾಯ್ತಲ್ರಿ, 100 ಸರಿ ಹೇಳಿದ್ದೀನಿ ಅದನ್ನು. ನಾನು ಇಂಥವಕ್ಕೆಲ್ಲ ಹಿಗ್ಗಲ್ಲ, ಬಗ್ಗಲ್ಲ, ಜಗ್ಗಲ್ಲ ಹೇಳಿದ್ದೀನಿ ನಾನು. ಮತ್ತೆ ಇನ್ನು ಹಾಕಿ ಇದನ್ನು ಕೇಳ್ತಾ ಹೋಗ್ತೀರಿ, ಬಿಟ್ಬಿಡಿ ಇದನ್ನ. ಈ ಸಬ್ಜೆಕ್ಟ್ ನಾನು ಅದಕ್ಕೆ ಹೇಳ್ತೀನಲ್ಲ, ಅವನು ಈಗ ಅಪೋಸಿಷನ್ ಪಾರ್ಟಿ ಲೀಡರ್ ಆಗ್ಯಾನೆ, ಪಾಪ ಅವ್ನ ಕೆಲಸ ಅವ್ನು ಮಾಡಬೇಕು ಅಂತ ಹೊರಟಾನೆ, ಮಾಡ್ಕೊಂಡು ಹೋಗಲಿ, ನಂದೇನು ಅಭ್ಯಂತರ ಇಲ್ಲ. ನಾವು ವಿರೋಧ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ರೈತರ ಪರವಾಗಿ, ನಮ್ಮ ಸಾಮಾನ್ಯ ಜನರ ಸಮಸ್ಯೆಗಳ ಪರವಾಗಿ ನಾವು ಸಾಕಷ್ಟು ನಾವು ಹಗಲು ರಾತ್ರಿ ಧರಣಿ ಮಾಡಿದ್ವಿ. ಅವರು ಈ ಇಶ್ಯೂ ತೊಗೊಂಡು ಮಾಡ್ತಾ ಇದ್ದಾರೆ, ಸಂತೋಷ, ಮಾಡ್ಕೊಂಡು ಹೋಗಲಿ. ಸರ್ಕಾರ ಏನೇನು ಮಾಡಬೇಕು, ಮುಖ್ಯಮಂತ್ರಿಗಳು ಕರೆದು ಮಾತಾಡಿದ್ದಾರೆ, ಸ್ಪೀಕರು ಕರೆದು ಮಾಡಿದ್ದಾರೆ, ಇಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತಾಡಿದ್ದಾರೆ, ಅಲ್ಲಿ ಬಸವರಾಜ ಹೊರಟ್ಟಿ ಕರೆದು ಮಾತಾಡಿದ್ದಾರೆ. ಇವರು ಸರ್ಕಾರ ನಡೆಸಿರೋರು. ಹಂಗಾಗಿ ಇದನ್ನು ಅವರು ಹಠ ಮಾಡಿಕೊಂಡು ಅವರೇ ಮುಂದುವರೆದ್ರೆ ನಾನೇನು ಮಾಡೋಕ್ಕೂ ಬರೋದಿಲ್ಲ. ಆದರೆ ಇವತ್ತು ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳಿದೆ, ಆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಕೆ ಬರ್ರಪ್ಪ ಅಂತ ಪ್ರೀತಿಯಿಂದ ಕರಿತೀನಿ ನಾನು ಕೂಡ. ಇದಕ್ಕೆ ಪ್ರೀತಿಯಿಂದ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.